ಇದು ಅಲ್ ಕುರಾನಲ್ಲಿ ಇರುವ ಫಸ್ಟ್ ಇರುವ ಒಂದು ಸೂರ. ಇದರಲ್ಲಿ ಹೇಳೋದಷ್ಟೇ, ಎಲ್ಲ ನಾವು ಯಾರಿಗೆ ಈ ಒಂದು ವಿಶ್ವದಲ್ಲಿ ಈ ಭೂಮಿನಲ್ಲಿ ಯಾರಿಗೋಸ್ಕರ ನಾವು ಇದ್ದೀವಿ ಅಂದ್ರೆ ದೇವರಿಗೋಸ್ಕರ. ಎಲ್ಲ ಆಲ್ ಪ್ರೈಸಸ್ ಫಾರ್ ಲಾರ್ಡ್ ಅಲ್ಲಾ ಅಂತ ಹೇಳ್ತಾ ಇದೆ. ಅಂದ್ರೆ ನಾವು ಇವತ್ತು ಒಂದು ಒಳ್ಳೆ ಮಾರ್ಗ, ದೇವರು ಏನ್ ಮಾರ್ಗ ತೋರಿಸಿದಾನೆ ಆ ಮಾರ್ಗದಲ್ಲಿ ಹೋದ್ರೆ ಯಾವ ಸಮಸ್ಯೆಗಳು ಬರಲ್ಲ ಎಂಬುದೇ ಇದರದ ಸಾರಾಂಶ ಇದೆ. ಹಾಗಾಗಿ ನಮ್ಗೆ ಯಾವ ಮಾರ್ಗ ತೋರಿಸಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುವುದರಲ್ಲಿ ಇವತ್ತು ನಾವು ವಿಫಲರಾಗಬಾರದು, ಅದರಲ್ಲಿ ಸಫಲ ಆಗಬೇಕು ಎಂಬ ವಿಷಯವನ್ನು ನಾವು ಎಲ್ಲರನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಧರ್ಮಗಳು ಹೇಳಿರುವ ವಿಷಯಗಳ ಬಗ್ಗೆ ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಈ ತರ ಒಂದು ಭಿನ್ನಾಭಿಪ್ರಾಯ ವ್ಯತ್ಯಾಸಗಳು ನಮ್ಮ ಹತ್ರ ಬರುವುದೇ ಇದೆ.